ಮಿಂಚು ಮಿಂಚು ಸಿರಿ ಮಿಂಚು, ಇದು ದಾರಿ ತೋರುವ ಮಿಂಚು. ರಮ್ಯಾ, ನೀವಿಬ್ರು ನನ್ನ ಮನೆಗೆ ಬಂದಿದ್ದೀರ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ. ಬನ್ನಿ ಒಳಗೆ. ಇದೆ ನನ್ನ ಮನೆ ಅಮ್ಮ. ನೀವು ಬಂದಮೇಲೆ ಈ ಮನೆಗೆ ಒಂಥರ ಕಳೆ ಬಂದ ಹಾಗೆ ಅನ್ನಿಸ್ತಾ ಇದೆ. ಅರೆ, ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ. ರಮ್ಯಾ, ಕೂತ್ಕೋ. ನನಗೆ ಎಷ್ಟು ಸಂತೋಷ ಆಗ್ತಿದೆ ಅಂದರೆ, ಕೊನೆಗೂ ನನ್ನ ಮೇಲೆ ನೀ ಎಲ್ಲ ಕೋಪಗಳನ್ನ ಮರೆತು ನನ್ನ ಮನೆಗೆ ಬಂದ್ರಲ್ಲ. ಈ ದಿವಸಕ್ಕೋಸ್ಕರ ನಾನು ಎಷ್ಟು ದಿನಗಳಿಂದ ಕಾಯ್ತಾ ಇದ್ದೆ. ನನ್ನ ಮಗ, ನನ್ನ ಪ್ರಿನ್ಸ್, ಅವನ್ ನೋಡ್ಕೊಳ್ಳೋಕೆ ಇನ್ನು ಯಾವ ನರ್ಸ್ಗಳು ಬೇಕಾಗಿಲ್ಲ. ಅವನಿಗೆ ಅಜ್ಜಿ ಇದ್ದಾರೆ, ಅತ್ತೆ ಇದ್ದಾರೆ. ಗ್ರೇಟ್ ಮಾ, ಬನ್ನಿ, ನಿಮಗೆ ಮನೆ ತೋರಿಸ್ತೀನಿ. ನೀವು ಯಾವ ರೂಮ್ನಲ್ಲಿ ಬೇಕಾದರೂ ಇರಬಹುದು. ಬಾ ಅಮ್ಮ. ರಮ್ಯಾ, ಬಾ. ರಾಜೀವ, ಪ್ಲೀಸ್, ಸುಮ್ ಸುಮ್ಮನೆ ಏನೇನೋ ಕಲ್ಪಿಸ್ಕೊಂಡು ಮಾತಾಡಬೇಡ. ಮತ್ತೆ ರಾಜೀವ, ಮಗು ಎಲ್ಲಿ? ಮಲಗಿದ್ದಾನೆ. ಯಾಕೆ? ನೋಡು, ನೀನು ಗಂಡು ಹುಡುಗ, ಅಷ್ಟು ಸಣ್ಣ ಮಗುನ ನಿನ್ನ ಕೈಲಿ ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೂ ಆರೈಕೆ ಬೇಕು. ಅದಕ್ಕೆ ಮಗುನ ಕರ್ಕೊಂಡು ಹೋಗೋಣ ಅಂತ. ಮಗುನ ಕರ್ಕೊಂಡು ಹೋಗ್ತೀರಾ? ಅದಕ್ಕೋಸ್ಕರ ಬಂದ್ರ? ಮಗುನ ಯಾಕೆ ಕರ್ಕೊಂಡು ಹೋಗ್ಬೇಕು? ಇಲ್ಲೇ ಇದು ಮಗು ನೋಡ್ಕೊಳ್ಳೋಕ್ಕಾಗಲ್ವಾ? ಇಲ್ಲ ರಾಜೀವ, ಯಾವುದೇ ಕಾರಣಕ್ಕೂ ನಮಗೆ ನಿನ್ನ ಜೊತೆ ನಿಮ್ಮನೆ ಇರೋದು ಇಷ್ಟ ಇಲ್ಲ. ನಾವು ಬಂದಿರೋದು ನಿನ್ನ ಮಗುಗೋಸ್ಕರ. ಇದೇನಿದು, ಮಗುವಿನ ಬಗ್ಗೆ ಇಷ್ಟೊಂದು ಕಾಳಜಿ ಇದ್ಕಿದ್ದ ಹಾಗೆ? ಅವತ್ತು ನಾನಾಗೆ ಬಂದು ಮಗು ನೋಡ್ಕೊಳ್ಳಿ, ಎಲ್ಲರೂ ಒಟ್ಟಿಗೆ ಇರೋಣ ಅಂತ ಹೇಳಿದಾಗ ನನ್ನನ್ನು ಮನೆ ಒಳಗೂ ಸೇರಿಸ್ತಿಲ್ಲ, ಆಚೆನೆ ನಿಲ್ಲಿಸಿ ಮಾತಾಡಿಸ್ತೆ. ಮಗು ಬೇಕಾದ್ರೆ ಈ ಮನೆಯಲ್ಲಿರಲಿ, ನೀನು ಬರೋ ಹಾಗಿಲ್ಲ, ಹಾಗೆ ಹೀಗೆ ಅಂತ 100 ಕಂಡೀಷನ್ಸ್ ಹಾಕಿದೆ. ಆಗ ಪರಿಸ್ಥಿತಿ ಹಾಗಿತ್ತು, ಈಗ ಬದಲಾಗಿದೆ. ನೀನ್ ಯಾವಾಗ ಬೇಕಾದ್ರೂ ನಮ್ಮ ಮನೆಗೆ ಬಂದು ಮಗು ನೋಡ್ಕೊಂಡು ಹೋಗ್ಬೋದು, ನಮ್ಗೇನು ಅಭ್ಯಂತರ ಇಲ್ಲ. ನನ್ನ ಮಗುನ ನಿಮಗೆ ಕೊಟ್ಟು ಅಬ್ಜೆಕ್ಷನ್ ಏನೂ ಇಲ್ಲ. ನೀನ್ ಯಾವಾಗ ಬೇಕಾದ್ರೂ ಬಂದು ನೋಡ್ಕೊಂಡು ಹೋಗ್ಬೋದು ಅಂತ ಹೇಳಿಸ್ಕೊಳ್ಳೋ ಅಗತ್ಯ ನನಗೂ ಇಲ್ಲ. ನೀವಿಬ್ರು ಶಂಕರದಾಸ್ ಮನೆಗೆ ಹೋಗಿದ್ರ? ಈಗೆಲ್ಲ ಅರ್ಥ ಆಗ್ತಿದೆ ನನಗೆ. ನೀವು ಮಗು ಬೇಕು ಅಂತ ಕೇಳ್ತಿರೋದು ಮಗು ಮೇಲಿರೋ ನಿಮ್ಮ ಪ್ರೀತಿಯಿಂದಾಗಿ ಅಲ್ಲ, ನನ್ನ ಮಗುಗೋಸ್ಕರ ಹಂಬಲಿಸ್ತಿರೋ ಸ್ವರೂಪನಿಗಾಗಿ. ಹೌದು ತಾನೆ? ನಿನ್ನ ಮಗ ನಾನು ಎಷ್ಟು ಪ್ರೀತಿಯಿಂದ ಸಾಕಿದ್ರಿ. ನಾನು ಜೈಲಿನಲ್ಲಿದ್ದಾಗ ಒಂದಿನ ಕೂಡ ನೋಡಕ್ ಬರಲಿಲ್ಲ ನೀವು. ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದಾಗ
ಎಷ್ಟು ಸಂಕಟಪಟ್ಟೆ ನಾನು. ನಿಮ್ಮನ್ನ ನೋಡಬೇಕು, ಮಾತಾಡಿಸ್ಬೇಕು, ಹಾಸ್ಪಿಟಲ್ಗೆ ಬರಬೇಕು ಅಂತ ಪರ್ಮಿಷನ್ ಕೂಡ ತಗೊಂಡಿದ್ದೆ. ಆದರೆ ನೀವು ನನ್ನನ್ನು ನೋಡೋಕೆ ಇಷ್ಟನೇ ಪಡಲಿಲ್ಲ. ನನ್ನ ಮುಖ ನೋಡೋಕ್ಕೂ ಬಯಸ್ದಷ್ಟು ದೂರ ಮಾಡ್ಕೊಂಬಿಟ್ರಿ ಅಲ್ಲ. ಆದರೆ ಈಗ ಯಾರೋ ಮೂರನೇವ್ರ ಮನಸ್ಸಿನ ಬೇಸರ ಕಡಿಮೆ ಮಾಡೋದಕ್ಕೋಸ್ಕರ ನನ್ನ ಮನೆಗೆ ಬಂದಿದ್ದೀರ. ನಿಮ್ಮ ಮಗನಿಗಿಂತ ಆ ಶಂಕರದಾಸ್ ಮನೆಯವರೇ ಹೆಚ್ಚಾದ್ರಲ್ಲ ನಿಮಗೆ. ಮಾ ಪ್ಲೀಸ್, ನನಗಾದರೂ ನಿಮ್ಮನ್ನೆಲ್ಲ ಬಿಟ್ಟು ಯಾರಿದ್ದಾರೆ? ಈಗಲಾದರೂ ನನ್ನ ಮಾತು ಕೇಳಿ. ಆಗಿದ್ದನ್ನೆಲ್ಲ ಮರೆತು ನಾವೆಲ್ಲರೂ ಒಟ್ಟಿಗೆ ಇರೋಣ. ಇಲ್ಲ ರಾಜೀವ, ನಿನ್ ಜೊತೆ ಇರೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಮಾ, ಸರಿ ಆಯ್ತು, ಬೇಡ ಬಿಡಿ. ನನ್ನ ಬಗ್ಗೆ ಇಷ್ಟೊಂದು ಕೋಪ ತಿರಸ್ಕಾರ ಇಟ್ಕೊಂಡಿರೋ ನಿಮ್ಮ ಬಗ್ಗೆ ವಿಶ್ವಾಸ ನಾನು ಯಾಕೆ ಇಟ್ಕೋಬೇಕು? ನಾನಿಷ್ಟೆಲ್ಲ ಕೇಳ್ಕೊಂಡ್ರು ನನ್ನ ಬಗ್ಗೆ ಇರೋ ತಿರಸ್ಕಾರ ಭಾವ ನಿಮ್ಮಲ್ಲಿ ಕಡಿಮೆ ಆಗಲಿಲ್ಲ ಅಂತಂದರೆ ನನ್ನ ಜೀವನದಲ್ಲಿ ನಿಮಗೂ ಸ್ಥಾನ ಇಲ್ಲ. ಹೌದು, ಬಿಸ್ನೆಸ್ಗೋಸ್ಕರ ಕೆಲವು ಅಡ್ಡದಾರಿಗಳನ್ನು ನಾನು ಹಿಡಿಬೇಕಾಯ್ತು, ನಾನು ಸ್ವಾರ್ಥಿಯಾಗಬೇಕಾಯ್ತು. ಆದರೆ ನಿಮ್ಗಳ ವಿಚಾರದಲ್ಲಿ ನಾನು ಯಾವತ್ತೂ ಒಳ್ಳೆಯದನ್ನೇ ಯೋಚಿಸಿದ್ದೀನಿ. ನಿಮ್ಮನ್ನ ಚೆನ್ನಾಗಿಡಬೇಕು ಅಂತಲೇ ಬಯಸಿದ್ದೀನಿ. ಆದರೆ ನೀವು ಯಾವತ್ತೂ ನನ್ನನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ. ನಿನ್ನ ಮೋಸದ ಬದುಕಲ್ಲಿ ಅದರಲ್ಲಿರೋ ಸುಖದಲ್ಲಿ ಪಾಲ್ದಾರರಾಗೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ಇದನ್ನು ನಾನು ಸಾವಿರ ಸಲ ಹೇಳಿದ್ದೀನಿ. ಆಯ್ತು, ನಿಮಗಿನ್ನೂ ಈ ಪ್ರಾಮಾಣಿಕತೆ ಹುಚ್ಚು ಬಿಟ್ಟಿಲ್ಲ ಅನ್ಸುತ್ತೆ. ನನ್ನ ಬದುಕಿನ ಜೊತೆ ಪಾಲುದಾರರಾಗೋದು ನಿಮ್ಗೆ ಇಷ್ಟ ಇಲ್ಲ ಅಂತೀರ. ಬೇಡ ಬಿಡಿ, ನಿಮ್ಮ ದೃಷ್ಟಿನಲ್ಲಿ ನಂದು ಮೋಸಗಾರನ ಬದುಕು. ಹಾಗಿದ್ರೆ ಕೇಳಿ, ಕೆಲಸಕ್ಕೆ ಬರದ ನಿಮ್ಮ ಪ್ರಾಮಾಣಿಕತೆ ನೈತಿಕತೆ ಬದುಕಿನ ಜೊತೆ ನನ್ನ ಮಗ ಪಾಲುದಾರನಾಗೋದು ಕೂಡ ನನಗೆ ಇಷ್ಟ ಇಲ್ಲ. ಆದರೆ ರಾಜೀವ, ಈ ಮಗು ನಿನ್ ಹಾಗಾಗೋದು ಸಂಜನನ ಆಸೆ ಆಗಿರಲಿಲ್ಲ. ನನ್ನ ಮಗು ವಿಚಾರದಲ್ಲಿ ನನ್ನ ಆಸೆಗಳಿಗೂ ಸ್ಥಾನ ಇದೆ. ನಾನದರ ಅಪ್ಪ, ನನ್ನ ಮಗುನ ಹೇಗೆ ಬೇಕಾದ್ರೂ ಬೆಳೆಸ್ಕೊಡ್ತೀನಿ. ಅದನ್ನು ಪ್ರಶ್ನಿಸೋ ಹಕ್ಕು ಯಾರಿಗೂ ಇಲ್ಲ. ಸಂಜನ ಆಸೆಯನ್ನು ನೆಪ ಇಟ್ಕೊಂಡು ನನ್ನ ಮಗುನ ನನ್ನಿಂದ ದೂರ ಮಾಡಿ ಆ ಮಗುನ ತಗೊಂಡೋಗಿ ಸ್ವರೂಪನಿ ಕೊಡೋದು, ಇದೇ ತಾನೇ ನಿಮ್ಮ ಪ್ಲ್ಯಾನು? ನಾನು ಅದಕ್ಕೆ ಖಂಡಿತ ಅವಕಾಶ ಕೊಡೋದಿಲ್ಲ. ಇದೆಲ್ಲ ಶಂಕರದಾಸ್ ಮನೆಯವ್ರ ಪ್ಲ್ಯಾನ್. ಸಂಜನ ತಲೆ ಕೆಡಿಸಿ ಅವಳು ಶಾಶ್ವತವಾಗಿ ನನ್ನಿಂದ ದೂರ ಆಗೋ ಹಾಗೆ ಮಾಡಿದ್ರು. ನಿಮ್ಮ ತಲೆ ಕೆಡಿಸಿ ನೀವಿದ್ದು ನನ್ನ ಪಾಲಿಗೆ ಇಲ್ಲದ ಹಾಗೆ ಮಾಡಿದ್ರು. ಈಗ ಅವ್ರ ದೃಷ್ಟಿ ನನ್ನ ಮಗು ಮೇಲೆ ಬಿದ್ದಿದೆ. ಅದನ್ನು ನನ್ನಿಂದ ಕಿತ್ಕೊಳ್ಳೋದಕ್ಕೋಸ್ಕರ ನಿಮ್ಮನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಅಸ್ತ್ರಗಳನ್ನಾಗಿ ಬಳಸ್ಕೊಳ್ತಿದ್ದಾರೆ. ಯಾಕೆ ಅರ್ಥ ಆಗ್ತಿಲ್ಲ ನಿಮಗಿದು? ರಾಜೀವ ಪ್ಲೀಸ್, ಶಂಕರ್ ದಾಸ್ ಅವ್ರ ಮನೆಯವ್ರ ಬಗ್ಗೆ ಅಷ್ಟೊಂದು ಹಗುರವಾಗಿ ಮಾತಾಡ್ಬೇಡ. ಅವ್ರು ಅಷ್ಟು ಚೀಪ್ ಅಲ್ಲ. ನಮ್ಮನ್ನ ನಿನ್ನ ಹತ್ರ ಮಗುನ ಕೇಳು ಅಂತ ಕಳಿಸ್ಲಿಲ್ಲ ಅವರು. ತಪ್ಪಾಗಿ ಅರ್ಥ ಮಾಡ್ಕೊಬೇಡ ಅವ್ರನ್ನ. ರಾಜೀವ, ಸ್ವರೂಪ ಮಗುನ ತುಂಬ ಹಚ್ಕೊಂಡಿದ್ದಾಳೆ. ಯಾವ ಸ್ವಾರ್ಥನೂ ಇಲ್ಲದೆ ಮಗುಗೋಸ್ಕರ ಹಂಬಲಿಸ್ತಾ ಇದ್ದಾಳೆ. ಅದಕ್ಕೆ ನಾವಾಗಿ ಇಲ್ಲಿಗೆ ಬಂದಿರೋದು. ಮಗು ಸ್ವರೂಪ ಜೊತೆ ಇದ್ರೆ ಅದು ಇನ್ನೂ ಚೆನ್ನಾಗಿ ಬೆಳೆಯುತ್ತೆ, ತಾಯಿ ಮಮತೆ ಸಿಗುತ್ತೆ. ಬೇಕಾಗಿಲ್ಲ, ನನ್ನ ಮಗುಗೆ ಯಾರ ಅಕ್ರೆ ಆಗಲಿ ಮಮತೆ ಆಗಲಿ ಬೇಕಾಗಿಲ್ಲ. ನನ್ನ ಮಗುಗೆ ಏನು ಬೇಕು, ಅವನನ್ನ ಹೇಗೆ ಬೆಳೆಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಅದರ ಚಿಂತೆ ನಿಮಗೆ ಬೇಡ. ನೀವಿಬ್ರು ಬಂದಿದ್ದನ್ನು ನೋಡಿ ಏನೇನೋ ಕಲ್ಪಿಸ್ಕೊಂಬಿಟ್ಟೆ ನಾನು.
ಮೂರ್ಖ ಮೂರ್ಖ ನಾನು. ನೋಡಿ, ನೀವು ನನ್ನ ಬಗ್ಗೆ ಆಗಲಿ ನನ್ನ ಮಗನ ಬಗ್ಗೆ ಆಗಲಿ ಚಿಂತೆ ಮಾಡೋ ಅಗತ್ಯ ಇಲ್ಲ. ನನ್ನ ಮಗನ ಅಗತ್ಯಗಳನ್ನು ಪೂರೈಸೋದು ನನಗೆ ಗೊತ್ತು. ಅವನಿಗೆ ಕುಟುಂಬದ ವಾತಾವರಣವನ್ನು ಹೇಗೆ ಕಲ್ಪಿಸಿಕೊಡ್ಬೇಕು ಅನ್ನೋದು ನನಗೆ ಗೊತ್ತು. ನೀವು ಯಾರು ಇಲ್ಲದೇ ಇದ್ರು ಸೊ ದಿನೇಶ ಕಾಫಿ ತಗೋಪ್ಪ. ದಿನೇಶ, ಏಯ್ ದಿನೇಶ, ಕಾಫಿ ತಗೊಂಬರಿ. ಕೊಡಮ್ಮ. ಇಂಥ ಕಾಫಿ ಅಲ್ಲಿ ಎಷ್ಟು ದುಡ್ಡು ಕೊಟ್ಟರು ಸಿಗ್ತಾ ಇರಲಿಲ್ಲ. ಇಷ್ಟು ಒಳ್ಳೆ ಕಾಫಿ ಕುಡಿದು ಎಷ್ಟು ದಿವಸ ಆಗಿದ್ ಗೊತ್ತಾ ನಾನು. ದಿನೇಶ, ನಾನು ನಿನ್ನೊಂದು ಮಾತು ಕೇಳಪ್ಪ. ಕೇಳಮ್ಮ. ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀಯಪ್ಪ? ಎರಡು ದಿನ ಬಿಟ್ಟು ಬೆಂಗಳೂರಿಗೆ ಹೋಗೋಣ ಅಂತಿದ್ದೀನಿ. ಏನಾದರೂ ಹೊಸ ಬಿಸ್ನೆಸ್ ಶುರು ಮಾಡೋಣ ಅಂತ. ಬಿಸ್ನೆಸ್ ಅವೆಲ್ಲ ನಮ್ಮಂಥವ್ರಿಗೆ ಯಾತಕ್ಕಪ್ಪ? ಇಷ್ಟು ದಿನ ನೀನು ಅಲ್ದಿದ್ದು ಸಾಕು. ಇನ್ನಾದರೂ ಒಂದು ಮದುವೆ ಅಂತಾಗಿ ನೆಮ್ಮದಿಯಾಗಿ ಜೀವನ ನಡೆಸೋದ್ರ ಕಡೆ ಗಮನ ಕೊಡು. ಮದುವೆನಾ? ಮದುವೆಗೆ ಈಗಲೇ ಏನಮ್ಮ ಅವಸರ? ಈಗಲ್ಲದೆ ಇನ್ನು ಯಾವಾಗಲೂ ಮದುವೆ ಆಗ್ತೀಯ ನೀನು? ಎಷ್ಟು ದಿನ ಹೀಗೆ ಅಂತಿರ್ತೀಯ? ನಿನಗೀಗ ಮದುವೆ ವಯಸ್ಸು. ನಿನಗೊಂದು ಮದುವೆ ಅಂತಾಗಿ ನಿಂದು ಅಂತ ಸಂಸಾರ ಒಂದಾಗೋದು ಬೇಡವಾ? ಹಾಗಲ್ಲಮ್ಮ, ನಾನು ಇನ್ನೂ ಈಗ ತಾನೇ ಇಲ್ಲಿಗೆ ಬಂದಿದ್ದೀನಿ. ಮುಂದೆ ಜೀವನಕ್ಕೆ ಕೆಲಸ ಅಂತ ನೋಡ್ಕೊಳ್ಳೋದು ಬೇಡವಾ? ಲೋ, ನೀನು ಬೇರೆ ಕಡೆ ಯಾಕೋ ಕೆಲಸಕ್ಕೆ ಹೋಗಬೇಕು? ನಮ್ಮದೇ ಇಷ್ಟು ದೊಡ್ಡ ಎಸ್ಟೇಟ್ ಇದೆ, ಇದನ್ನೇ ನೋಡ್ಕೊಂಡಿದ್ರೆ ಸಾಕಲ್ವಾ? ಲೋ ದಿನೇಶ, ನೀನು ಮದುವೆ ಆದಮೇಲೆ ನಾವೆಲ್ಲರೂ ಇಲ್ಲಿ ಒಟ್ಟಿಗೆ ಇರಬಹುದಲ್ವೇನೋ? ಆಯ್ತಮ್ಮ, ಇಲ್ಲೇ ಇರ್ತೀನಿ. ಆದರೆ ಸದ್ಯಕ್ಕೆ ಮದುವೆ ಆಗೋಂದ್ರೆ ನಂಗೆ ಕಷ್ಟ ಆಗುತ್ತೆ. ಯಾಕೆ? ಅಮ್ಮ, ಈ ಎಸ್ಟೇಟ್ನೆಲ್ಲ ಚೆನ್ನಾಗಿ ಬೆಳೆಸಿ ಇದರಿಂದ ಆದಾಯ ಬರೋ ಹಾಗೆ ಮಾಡಬೇಕು ಅಂದರೆ ಒಂದು ವರ್ಷನಾದರೂ ಬೇಕು. ಅದಾದಮೇಲೆ ನಾನು ಮದುವೆ ಆಗೋದು. ನೋಡು, ಸುಮ್ಮನೆ ಏನೇನೋ ನೆಪ ಹೇಳಬೇಡ. ನಿನ್ನ ಮದುವೆ ಆದಮೇಲೆ ಈ ಎಸ್ಟೇಟ್ ಬೆಳೆಸೋದಕ್ಕೆ ನಿನ್ನ ಹೆಂಡತಿನೂ ನಿನಗೆ ಸಹಾಯ ಮಾಡ್ತಾಳೆ. ನೋಡು ದಿನೇಶ, ನನಗೂ ವಯಸ್ಸಾಯಿತು, ಆರೋಗ್ಯ ಬೇರೆ ಸರಿ ಇರಲ್ಲ. ಈ ಮನೆಗೆ ಸೊಸೆ ಬಂದರೆ ನನಗೂ ಜೊತೆಯಾಗಿರ್ತಾಳೆ. ನೀನು ಮದುವೆಯಾಗಿ ಸಂತೋಷವಾಗಿದ್ದರೆ ನಾನು ನೆಮ್ಮದಿಯಾಗಿರ್ತೀನಪ್ಪ. ಅಮ್ಮ, ನನಗೀಗಲೇ ಸದ್ಯಕ್ಕೆ ಏನೂ ಹೇಳೋಕ್ಕಾಗಲ್ಲ. ಬಿಸ್ನೆಸ್ ಬಗ್ಗೆ ಮಾತಾಡೋದಕ್ಕೆ ರಾಜೀವ ಬೆಂಗಳೂರಿಗೆ ಕರೆದಿದ್ದಾನೆ. ಅವನ ಜೊತೆ ಹೋಗಿ ಮಾತಾಡ್ಕೊಂಡು ಬಂದ ಮೇಲೆ ನನ್ನ ನಿರ್ಧಾರ ನಿಂಗೆ ತಿಳಿಸ್ತೀನಿ. ರಾಜೀವ, ವಾಟ್ ಎ ಸರ್ಪ್ರೈಸ್! ನಿನಗೆ 100 ವರ್ಷ ಆಯಿಸ್ಕೊಡೋ, ಈಗ ತಾನೇ ನಿನ್ನ ಬಗ್ಗೆ ಮಾತಾಡ್ತಿದ್ವಿ. ಹೌದಾ? ಥಿಂಕ್ ಆಫ್ ಡೆವಿಲ್ ಅಂಡ್ ಐ ಆಮ್ ಹಿಯರ್. ಬಾ, ಒಳಗೆ ಬಾ. ಬಾ ಅಮ್ಮ, ನೋಡು ರಾಜೀವ ಬಂದಿದ್ದಾನೆ. ಓ ರಾಜೀವ, ಚೆನ್ನಾಗಿದ್ಯಪ್ಪ? ಅಮ್ಮ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನಾ ಚೆನ್ನಾಗಿದ್ದೀನಿ. ನಿಂತೆ ಇದೆಯಲ್ಲ, ಕೂತ್ಕೋಪ್ಪ. ಕೂತ್ಕೋ ರಾಜೀವ. ಮಗು ಇಲ್ಲ? ಮಗು ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ ಕಣ. ಹೌದಾ? ಅಲ್ಲಿ ಯಾರಿದ್ದಾರೆ ಮಗು ನೋಡ್ಕೊಳಕ್ಕೆ? ನರ್ಸ್ಗಳಿದ್ದಾರೆ. ಮತ್ತೆ ನೀನು ಹೇಗಿದೆಯಾ? ಫಸ್ಟ್ ಕ್ಲಾಸ್. ನಾನು ನೋಡಿದ್ರೆ ಗೊತ್ತಾಗಲ್ವಾ? ಅಮ್ಮ ನಿನ್ನ ನೋಡಬೇಕು ಅಂತ ಹಾತೊರಿತಾ ಇದ್ರು. ಅಮ್ಮ, ದಿನೇಶನ್ ನೋಡಿ ಸಂತೋಷ ಆಗಿರ್ಬೇಕಲ್ವ ನಿಮಗೆ? ಹೌದಪ್ಪ, ಇವನೆಲ್ಲಿದ್ನೋ ಏನಾದ್ನೋ ನನಗೊಂದೂ ಗೊತ್ತಿರಲಿಲ್ಲ. ನಾನಂತೂ ತುಂಬ ಗಾಬರಿ ಪಟ್ಕೊಂಬಿಟ್ಟಿದ್ದೆ. ದಿನೇಶ ಎಲ್ಲ ಹೇಳ್ದ, ನಿಮ್ಮ ಮಾವನ ಮನೆಯವರ ಎಷ್ಟೆಲ್ಲ ಕಷ್ಟ ಕೊಟ್ರು ನಿಂಗೆ. ದುಡ್ಡು ಅನ್ನೋದು ಬಹಳ ಕೆಟ್ಟದ್ದಪ್ಪ. ದುಡ್ಡು ಮನುಷ್ಯನ ಎಂಥ ಕೆಟ್ಟ ಕೆಲಸ ಬೇಕಾದರೂ ಮಾಡಿಸುತ್ತೆ. ಈ ದುಡ್ಡಿನಿಂದಾನೇ ಮನುಷ್ಯತ್ವಗಳು ಹಾಳಾಗಿ ಹೋಗೋದು, ಈ ದುಡ್ಡಿಂದಾನೇ ಸಂಬಂಧಗಳು ಹಾಳಾಗಿ ಹೋಗೋದು. ಏನು ದುಡ್ಡೋ ಏನೋ,
ಅಮ್ಮ ಏನಮ್ಮ ನೀನು ಸುಮ್ಮನೆ ಒಂದೇ ಸಮ ಮಾತಾಡ್ತಿದ್ಯಲ್ಲ, ರಾಜೀವ ಬಂದಿದ್ದಾನೆ, ಅವನು ಕಾಫಿ ಗಿಫಿ ಮಾಡ್ಕೊಂಡು ಬರ್ತೀಯೋ ಇಲ್ವೋ? ಹೌದಮ್ಮ, ನೀವು ಮಾಡಿದ ಕಾಫಿ ಕುಡಿದು ಎಷ್ಟೊಂದು ದಿನ ಆಯಿತು. ಮಂಗಳೂರಿನಲ್ಲಿ ದಿನೇಶ ನಾನು ಒಟ್ಟಿಗೆ ಓದ್ತಿದ್ದಾಗ ನಿಮ್ಮ ಮನೆಗೆ ಬಂದಾಗಲೆಲ್ಲ ಕಾಫಿ ಕೊಡ್ತಾಯಿದ್ವಿ, ತುಂಬ ಚೆನ್ನಾಗಿರ್ತಿತ್ತು. ಆಯ್ತಪ್ಪ, ಈಗ ತಂದ್ಬಿಡ್ತೀನಿ. ದಿನೇಶ, ಅಮ್ಮನಿಗೆಲ್ಲ ಹೇಳ್ಬಿಟ್ಟಿಯೇನ? ಚೇಚೆ, ಇಲ್ಲ ಕಣೋ. ಇಷ್ಟು ದಿನ ನಾನು ಫಾರಿನಲ್ಲಿ ಇದ್ದಿದ್ದಕ್ಕೆ, ನೀನು ಜೈಲಲ್ಲಿ ಇದ್ದಿದ್ದಕ್ಕೆ ನಿಮ್ಮ ಮಾವ ಶಂಕರ ದಾಸು ನಿನಗೆ ಮಾಡಿದ ಮೋಸನೇ ಕಾರಣ ಅಂತ ಹೇಳಿದ್ದೀನಿ. ಅಮ್ಮಂಗೆ ನಿಜ ಏನು ಅಂತ ಗೊತ್ತಿಲ್ಲ. ಗುಡ್. ಅದು ಸರಿ, ನೀನೇನು ಇದ್ದಕ್ಕಿದ್ದಾಗ ಇಲ್ಲಿಗೆ ಬಂದೆ? ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಹೌದಾ, ಏನು ವಿಷಯ? ರಾಜೀವ, ಆಮೇಲೆ ಹೇಳ್ತೀನಿ. ತಗೋ, ನೀನು ಸಮಯಕ್ಕೆ ಸರಿಯಾಗಿ ಬಂದಿದ್ಯಪ್ಪ. ನೋಡು, ಈ ದಿನೇಶಂಗೆ ಒಂದು ಮದುವೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆದರೆ ಇವನು ಏನೇನೋ ನೆಪ ಹೇಳ್ತಾ ಇದ್ದಾನಪ್ಪ. ನನಗೂ ವಯಸ್ಸಾಗ್ತಾ ಬಂತು. ಮಗ ಮದುವೆ ಅಂತ ಮಾಡಿಕೊಂಡು ಸುಖವಾಗಿ ಸಂಸಾರ ಮಾಡ್ಕೊಂಡಿದ್ರೆ ನಾನು ನೆಮ್ಮದಿಯಾಗಿರಬಹುದಪ್ಪ. ನಮಸ್ಕಾರ ಜಗದೀಶ್ ಅವರಿಗೆ. ಓ, ಧನಂಜಯ ಅವರು, ದೇಶಪಾಂಡೆ ಅವರು, ಬನ್ನಿ ಕೂತ್ಕೊಳ್ಳಿ. ತುಂಬ ದಿನ ಆಯಿತು ನಿಮ್ಮನ್ನು ನೋಡಿ. ಹೌದು, ನಾವು ಇತ್ತೀಚೆಗೆ ನಿಮ್ಮ ಮನೆ ಕಡೆ ಬರೋಕ್ಕಾಗಲಿಲ್ಲ, ಟ್ರಸ್ಟಲ್ಲಿ ತುಂಬ ಕೆಲಸ ಇತ್ತು ಹಾಗಾಗಿ. ನಿಜ ಹೇಳಬೇಕು ಅಂದರೆ ನಮ್ಮ ಕಾತ್ಯಾಯಿನಿ ಹೆಸರಲ್ಲಿ ನಾವು ಮಾಡಿರೋ ಟ್ರಸ್ಟು ಇಷ್ಟು ಚೆನ್ನಾಗಿ ನಡೀತಿದೆ ಅಂದರೆ ಅದಕ್ಕೆ ನೀವುಗಳೇ ಕಾರಣ. ನೀವೆಲ್ಲ ಎಷ್ಟು ದೊಡ್ಡ ಹುದ್ದೆಯಲ್ಲಿದ್ದವರು, ಈಗ ಟ್ರಸ್ಟ್ಗೋಸ್ಕರ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದೀರಿ, ಎಷ್ಟು ಸಿಂಪಲ್ ಆಗಿರ್ತೀರಿ, ತುಂಬ ಹೆಮ್ಮೆ ಅನಿಸುತ್ತೆ ನಿಮ್ಮ ಬಗ್ಗೆ. ಅದೇನಂತ ದೊಡ್ಡ ವಿಷಯ ಅಲ್ಲ. ನಾನು ಏನಾದರೂ ಸೋಷಿಯಲ್ ಸರ್ವಿಸ್ ಮಾಡೋಣ ಅಂತ ಇದ್ದೆ, ನಿಮ್ಮ ಟ್ರಸ್ಟು ಒಂದು ಮಾಧ್ಯಮ ಆಯಿತು ಅಷ್ಟೇ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನ ಹೇಳಬೇಕು. ಅಯ್ಯಯ್ಯೋ, ದೊಡ್ಡ ಮಾತು. ಇಲ್ಲ ಜಗದೀಶ್, ಎಷ್ಟು ಜನ ಶ್ರೀಮಂತರು ಜನೋಪಕಾರದ ಕೆಲಸ ಮಾಡ್ತಾರೆ ಹೇಳಿ, ಎಷ್ಟಿದ್ರೂ ಎಲ್ಲ ತಮಗೇ ಬೇಕು ಅಂತಾರೆ. ಅಂಥದ್ರಲ್ಲಿ ನೀವು, ನಿಮ್ಮ ತಂದೆಯವರು, ನಿಮ್ಮ ಕುಟುಂಬದವರೆಲ್ಲ ಸರಿ ಕಾತ್ಯಾಯಿನಿಯವರ ಹೆಸರಲ್ಲಿ ಟ್ರಸ್ಟ್ ಮಾಡಿರೋದ್ರಿಂದ ಭಾಳಷ್ಟು ಒಳ್ಳೆ ಕೆಲಸಗಳಾಗ್ತಿವೆ. ಎಷ್ಟೋ ವಿಕಲಾಂಗ ಮಕ್ಕಳು ತಮ್ಮ ಬದುಕಿನಲ್ಲಿ ಹೊಸ ಉತ್ಸಾಹ ಕಂಡುಕೊಂಡಿದ್ದಾರೆ. ಅದೆಲ್ಲ ನನ್ನ ತಂಗಿ ಕಾತ್ಯಾಯಿನಿ ಕನಸು. ಅವಳೇನಾದರೂ ಬದುಕಿದ್ದಿದ್ರೆ ಇದನ್ನೆಲ್ಲ ಅವಳೇ ಮಾಡಿರ್ತಿದ್ಲು. ಈ ಟ್ರಸ್ಟು, ಈ ಸ್ಕೂಲ್ ಯೋಜನೆ, ಅದರಲ್ಲಿ ಆಗ್ತಿರೋ ಕೆಲಸಗಳು ಎಲ್ಲ ಅವಳದೆ. ಹಾಂ ದೇಶಪಾಂಡೆ ಅವರೇ, ಹೈಸ್ಕೂಲ್ಗೆ ಪರ್ಮಿಷನ್ ಸಿಕ್ಕಿದೆ ಬಿಲ್ಡಿಂಗ್ ಕಟ್ಸ್ಬೇಕು ಅಂತಿದ್ರಿ, ಮಾರ್ಕಿಂಗ್ ಆಯ್ತಾ? ಅದೇ ವಿಚಾರ ಮಾತಾಡ್ಲಿಕ್ಕೆ ಬಂದಿದ್ದು, ನಿಮ್ಮ ತಂದೆಯವ್ರನ್ನ ಕಾಣಬೇಕಿತ್ತು. ಅಪ್ಪ ಇತ್ತೀಚೆಗೆ ಆಫೀಸಿಗೆ ಬರೋದು ತುಂಬ ಕಡಿಮೆ. ನನ್ನ ಹತ್ರ ಹೇಳ್ಬೋದಾದ್ರೆ ಹೇಳಿ, ನಾನು ಅಪ್ಪನ ಹತ್ರ ಮಾತಾಡ್ತೀನಿ. ಏನಿಲ್ಲ ಮಿಸ್ಟರ್ ಜಗದೀಶ್, ನಮ್ಮ ಟ್ರಸ್ಟ್ಗಿರೋ 30 ಎಕರೆ ಜಾಗದಲ್ಲಿ ನಾವು ಸ್ಕೂಲ್ಗೆ ಪ್ಲೇಗ್ರೌಂಡ್ಗೆ ಅಂತ ಮಾರ್ಕ್ ಮಾಡಲಿಕ್ಕೆ ಹೋದಾಗ ಅಷ್ಟು ಜಾಗ ಅಲ್ಲಿರಲಿಲ್ಲ, ಯಾವುದೋ ಒಂದು ಕಾಂಪೌಂಡ್ ಆಕ್ಯುಪೈ ಆಗಿರೋ ಆಗಿದೆ. ಹೌದಾ? ನಮ್ಮ ಇಂಜಿನಿಯರ್ ಕಳಿಸ್ಬೇಕಿತ್ತು, ಅವ್ರಿಗೆ ಈ ಲ್ಯಾಂಡ್ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರ ಹತ್ರ ಮಾತಾಡಿದ್ವಿ ಸರ್, ಅವ್ರ ಹತ್ರ ಇರೋದು ಸ್ಕೂಲಿಗೆ ಸಂಬಂಧಪಟ್ಟಂಥ ಪ್ಲ್ಯಾನ್ ಮಾತ್ರ. ಹೌದಾ? ನಾವು ಮಿಡ್ಲ್ ಸ್ಕೂಲ್ ಕಟ್ಟಿದಾಗ್ಲೇ ಹೈಸ್ಕೂಲ್ಗೆ ಅಂತ 8 ಎಕರೆ ಜಾಗ ಬಿಟ್ಟಿದ್ವಿ ಅಲ್ವಾ? ಹೌದು ಸರ್, ನಾವು ಹಾಗೆ ಅಂದ್ಕೊಂಡು ಮಾರ್ಕಿಂಗ್ ಮಾಡೋಕ್ಕೆ ಹೋದ್ವಿ, ಆದರೆ ಅಲ್ಲಿ ಬೇರೆಯವ್ರ ಕಾಂಪೌಂಡ್ ಇದೆ, ಅದಕ್ಕಾಗಿ ನಾವು ಬಂದಿರೋದು. ನಾವು ಸ್ಕೂಲ್ ಬಿಲ್ಡಿಂಗ್ಗೆ ಮಾರ್ಕ್ ಮಾಡಿರೋವಂಥ ಜಾಗ ನಮ್ಮ ಟ್ರಸ್ಟಿಗೆ ಸೇರಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕಿದೆ. ಆ ಲ್ಯಾಂಡ್ ಬಗ್ಗೆ ನನಗೂ ಹೆಚ್ಚಿನ ಡೀಟೇಲ್ಸ್ ಗೊತ್ತಿಲ್ಲ, ನಾನು ಅಪ್ಪನ ಹತ್ರ ವಿಚಾರಿಸ್ತೀನಿ. ಆಗ್ಬೋದು ಸರ್. ಇನ್ನೊಂದು ವಿಷಯ ಮಿಸ್ಟರ್ ಜಗದೀಶ್, ನಾವು ಆದಷ್ಟು ಬೇಗ ನಮ್ಮ ಸ್ಕೂಲ್ ಬಿಲ್ಡಿಂಗ್ನ ಕಟ್ಟಿ ಮುಗಿಸ್ಬೇಕು. ಬೇರೆ ಬೇರೆ ಭಾಗದ ಸ್ಟೂಡೆಂಟ್ಗಳನ್ನ ಅಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ದೀವಿ. ಅಕಾಡೆಮಿಕ್ ಇಯರು ಬೇಗ ಶುರು ಆಗುತ್ತೆ, ಕಟ್ಟಡ ನಿಧಾನ ಆದರೆ ತುಂಬ ತೊಂದರೆ ಆಗುತ್ತೆ. ಟ್ರಸ್ಟ್ನ ವ್ಯವಸ್ಥೆ ಬಗ್ಗೆ, ನಿರ್ವಹಣೆ ಬಗ್ಗೆ ಅವ್ರಿಗೆ ವಿಶ್ವಾಸ ಹೋಗ್ಬಿಡುತ್ತೆ. ನಿಮಗೆ ಗೊತ್ತಿದೆ, 1 ವರ್ಷದಿಂದ ಈ ಪ್ರಾಜೆಕ್ಟಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ, ಇದರಲ್ಲಿ 100 ಮಕ್ಕಳ ಭವಿಷ್ಯ ಇದೆ. ಈ ಜಾಗ ಸಮಸ್ಯೆಯಿಂದ ಬಿಲ್ಡಿಂಗ್ ಕಟ್ಟೋ ತಡ ಆದರೆ ಎಲ್ರಿಗೂ ತೊಂದರೆ. ಆ ಥರ ಏನೂ ಆಗಲ್ಲ ಬಿಡಿ, ಏನೋ ಪ್ರಾಬ್ಲಮ್ ಆಗಿದೆ, ಸರಿ ಮಾಡೋಣ ಬಿಡಿ.
ಈ ಅಕಾಡೆಮಿಕ್ ಇಯರ್ ಶುರು ಆಗೋಷ್ಟರಲ್ಲಿ ಯಾರಿಗೂ ತೊಂದರೆ ಆಗದಿರೋ ಹಾಗೆ ಸ್ಕೂಲ್ ಬಿಲ್ಡಿಂಗ್ ಆಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಿಬಿಡಿ. ನಮ್ಮ ಹತ್ರ ಫಂಡ್ಸ್ ಇದೆ, ಇನ್ನು 6 ತಿಂಗಳಲ್ಲಿ ಬಿಲ್ಡಿಂಗ್ ಕೆಲಸ ಮುಗಿಯುತ್ತೆ. ಸೋಲಿನಲ್ಲೂ ಎಲ್ಲ ಮೀರಿ ಮಿಂಚಿ ನಿಂತೆಯ, ಬೆಳಕಿನಲ್ಲೂ ದೂರ ನಿಂತು ನೆರಳ ಕಣ್ಣೆಯ, ಹೆಜ್ಜೆಯಲ್ಲಿ ಹಾದಿ ಮೂಡಿ ನೀಗಿ ಬಂಧನ, ನೀನೇ ಭೂಮಿ ನೀನೇ ಬಾನು ನೀನೇ ನಂದನ. ಮಿಂಚು ಮಿಂಚು ಸಿರಿ ಮಿಂಚು, ಇದು ದಾರಿ ತೋರುವ ಮಿಂಚು, ಒಳ ಮಿಂಚು ಮಿಂಚು ಸುಳಿ ಮಿಂಚು, ಇದು ಬೇಟೆಯಾಡುವ ಮಿಂಚು.